press the bell icon on the YouTube app and never miss another update. बच्चों, आज हम चतुर बंदर इस कहानी के बारे में जानकारी पाएंगे। यहाँ पर एक नीति बोधक कहानी दिए हैं। यहाँ पर हमें कुछ नीति सीखने को मिलती है। देखेंगे बच्चों, चतुर बंदर। पहले मैं इस पाठ को पढ़ती हूँ, ध्यान से सुनिए तथा देखिए। चतुर बंदर। एक बंदर और मगर में गहरी दोस्ती। मगरमच्छ बंदर को अपनी पीठ पर बैठाकर नदी की सैर कराता था। बदले में बंदर भी मगर को मीठे मीठे जामुन तोड़कर देता था। एक दिन मगरमच्छ कुछ जामुन अपनी पत्नी के लिए ले गया। उसने कहा, आपका मित्र रोज मीठे जामुन खाता है तो उसका कलेजा कितना मीठा होगा, मैं तो उसका कलेजा ही खाऊंगी। देखेंगे बच्चों, एक बंदर और मगर में गहरी दोस्ती थी। पहले हम शब्दार्थों को देखेंगे। बंदर, मंगा, बंदर मंगा, मगरमच्छ मसले, मगरमच्छ मसले, दोस्ती गिलेतना। सैर सुत्ताड़ मीठे सिहियादा जामुन नेरले हण्णु नेरले हण्णु रोज प्रतिनित्य कलेजा हृदय कलेजा हृदय देखेंगे बच्चों, एक बंदर और मगर में गहरी दोस्ती थी। एक मगरमच्छ और बंदर दोनों दोस्त थे। मगरमच्छ और बंदर दोनों दोस्त थे। मगरमच्छ बंदर को अपनी पीठ पर बैठाकर नदी की सैर कराता था। आप जानते हैं कि मगरमच्छ पानी में तैरता है ना? बंदर पेड़ों पर इधर उधर घूमते रहते हैं, है ना? इसलिए यह पर बंदर और मगरमच्छ दोनों दोस्त थे। दोनों दोस्त थे। मगरमच्छ बंदर को अपनी पीठ पर बैठाकर नदी की सैर कराता था। मगरमच्छ पानी में तैरता है, इसलिए बंदर को अपनी पीठ पर बैठाकर नदी की सैर कराता था। कौन? मगरमच्छ। बदले में बंदर भी मगर को मीठे मीठे जामुन तोड़कर देता था। बदले में बंदर को अपनी पीठ पर बैठाकर नदी के सैर कौन करता था? मगरमच्छ। जी हाँ, मगरमच्छ। इसलिए उसके बदले बंदर ने क्या करता था? बंदर मीठे मीठे जामुन तोड़कर देता था। बंदर मीठे मीठे जामुन तोड़कर देता था। एक दिन मगरमच्छ कुछ जामुन अपनी पत्नी के लिए ले गया। एक दिन क्या हुआ? मगरमच्छ अपनी पत्नी के लिए कुछ जामुन लेकर गया। कौन? मगरमच्छ। किसके लिए? अपनी पत्नी के लिए। उसने कहा, मगरमच्छ अपनी पत्नी के लिए कुछ जामुन लेकर गया। उस वक्त मगरमच्छ की पत्नी कहा, आपका मित्र रोज मीठे जामुन खाता है
तो उसका कलेजा कितना मीठा होगा। मैं तो उसका कलेजा ही खाऊंगी। देखिए बच्चों, मगरमच्छ की पत्नी कहा, आपका मित्र तो रोज मीठे मीठे जामुन खाता है, तो उसका कलेजा यानी हृदय, उसका कलेजा कितना मीठा होगा, इसलिए मुझे उसका कलेजा ही चाहिए, उसका कलेजा को ही मैं खाऊंगी। इस तरह किसने कहा, मगरमच्छ की पत्नी ने कहा। एक बंदर और मगर में गहरी दोस्ती। मक्कले ई पाठदल्लि चतुर बंदर ई पाठदल्लि ओंदु नीति इदे, निमगे ई पाठद अंत्यदल्लि अदर बग्गे तिळुवळिके सिगुत्ते, ई कथेय मूलक ओंदु नमगे नीति सिगुत्ते, ಅರ್ಥ ಆಗ್ತಿದೆ ಅಲ್ವಾ? ಸೊ ಇಲ್ಲಿ ಒಂದು ಬುದ್ಧಿವಂತಿಕೆಯ ಚತುರಾಯಿ ಅಂದರೆ ಬುದ್ಧಿವಂತಿಕೆ, ಚತುರ ಅಂದರೆ ಬುದ್ಧಿವಂತ, ಬುದ್ಧಿವಂತ ಮಂಗ ಯಾವ ರೀತಿ ತನ್ನ ಸಮಸ್ಯೆಯಿಂದ ಹೊರಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಚಿತ್ರಣವನ್ನು ಕೊಟ್ಟಿದ್ದಾರೆ. ಈಗ ಬಂದರ್ ಅವ್ರ ಮಗರ್ ಮೇ ಗೆಹರಿ ದೋಸ್ತಿತಿ, ಒಂದು ಮಂಗ ಇತ್ತು ಜೊತೆಗೆ ಇನ್ನೊಂದು ಮೊಸಳೆ ಇತ್ತು. ಆ ಮೊಸಳೆ ಮತ್ತು ಮಂಗ ಎರಡೂ ಕೂಡ ಬಹಳ ಆತ್ಮೀಯ ಗೆಳೆಯರಾಗಿದ್ದರು. ಯಾವ್ಯಾವು? ಮಗರ್ಮಚ್ಚ ಅಂದರೆ ಮೊಸಳೆ, ಬಂದರ್ ಅಂದರೆ ಮಂಗ, ಎರಡೂ ಕೂಡ ಗೆಳೆಯರಾಗಿದ್ದರು. ಮಗರ್ಮಚ್ಚ ಬಂದರ್ಕು ಅಪ್ನಿ ಪೀಟ್ ಪರ್ ಬೈಟಾಕರ್ ನದಿಕ್ಕೆ ಸೈರ್ ಕರಾತಾತ. ಸಾಮಾನ್ಯವಾಗಿ ಮೊಸಳೆ ನೀರಿನಲ್ಲಿ ಈಜುತ್ತೆ, ಹೌದಲ್ವಾ? ಹಾಗಾಗಿ ಆ ಮೊಸಳೆ ಏನು ಮಾಡ್ತಿತ್ತು, ತನ್ನ ಬೆನ್ನ ಮೇಲೆ ಮಂಗನನ್ನು ಕೂರಿಸ್ಕೊಂಡು ಸುತ್ತಾಡಿಸ್ತಾ ಇತ್ತು ನೀರಲ್ಲಿ. ಯಾವುದು? ಮಗರ್ಮಚ್ಚ ಅಂದರೆ ಮೊಸಳೆ. ಮೊಸಳೆ ತನ್ನ ಬೆನ್ನ ಮೇಲೆ ಮಂಗವನ್ನು ಕೂರಿಸ್ಕೊಂಡು ಏನು ಮಾಡ್ತಾ ಇತ್ತು, ನದಿಯನ್ನು ತೋರಿಸ್ತಾ ಇತ್ತು, ಸುತ್ತಾಡಿಸ್ತಾ ಇತ್ತು. ಬದಲೆ ಮೇ ಬಂದರ್ ಬಿ ಮಗರ್ಕು ಮೀಟೆ ಮೀಟೆ ಜಾಮೂನ್ ತೋಡ್ಕರ್ದೇ ತಾತ. ಮಂಗಗಳನ್ನು ನಾವು ಸಾಮಾನ್ಯವಾಗಿ ಎಲ್ಲಿ ನೋಡ್ತೀವಿ, ಮರಗಳ ಮೇಲೆ, ಹೌದಲ್ವಾ? ಮರದಿಂದ ಮರಕ್ಕೆ ಜಿಗಿತಾ ತನಗೆ ಬೇಕಾದಂಥ ಆಹಾರವನ್ನು ಅದು ಹುಡುಕ್ತಾ ಹೋಗುತ್ತೆ. ಯಾವುದು? ಮಂಗ. ಹಾಗಾಗಿ ಈ ಮೊಸಳೆ ಏನು ಮಾಡ್ತಾ ಇತ್ತು, ತನ್ನ ಬೆನ್ನಿನ ಮೇಲೆ ಕೂರಿಸ್ಕೊಂಡು ಮಂಗನಿಗೆ ಏನು ಮಾಡ್ತಾ ಇತ್ತು, ನೀರನ್ನು ಅಂದರೆ ನದಿಯ ನೀರಲ್ಲಿ ಸೈರ್ಕರ್ನ ಅಂದರೆ ಸುತ್ತಾಡೋದು, ಸುತ್ತಾಡ್ತಾ ನದಿಯ ವಾತಾವರಣವನ್ನೆಲ್ಲ ತೋರಿಸ್ತಾ ಇತ್ತು. ಯಾವುದು? ಮೊಸಳೆ. ಹಾಗಾಗಿ ಅದರ ಬದಲಿಗೆ ಮಂಗ ಏನು ಮಾಡುತ್ತೆ, ಮರದಲ್ಲಿ ಬೆಳೆದು ನಿಂತಹ ಹಣ್ಣು, ನೇರಳೆ ಹಣ್ಣು, ಆ ನೇರಳೆ ಹಣ್ಣು ಸಿಹಿಯಾಗಿರುತ್ತೆ. ಆ ಸಿಹಿಯಾದಂಥ ನೇರಳೆ ಹಣ್ಣನ್ನು ತಂದು ಯಾರಿಗೆ ಕೊಡ್ತಾ ಇರುತ್ತೆ, ಮಗರ್ಮಚ್ಚ ಮೊಸಳೆಗೆ ಕೊಡ್ತಾ ಇರುತ್ತೆ. ಯಾವುದು? ಮಂಗ. ಮಂಗ ಮರದಲ್ಲಿ ಬೆಳೆದಂತಹ ನೇರಳೆ ಹಣ್ಣನ್ನು ತಗೊಂಬಂದು ಯಾರಿಗೆ ಕೊಡ್ತಾ ಇರುತ್ತೆ, ಮೊಸಳೆಗೆ ಕೊಡ್ತಾ ಇರುತ್ತೆ. ಈಗ ದಿನ ಮಗರ್ಮಚ್ಚ ಕುಚ್ಚ ಜಾಮೂನ್ ಅಪ್ನಿ ಪತ್ನಿ ಕೇಳಿಯೇ ಲೇಗಯ. ಒಂದು ದಿನ ಏನಾಯಿತು, ಆ ಮೊಸಳೆ ಏನು ಮಾಡುತ್ತೆ, ತನ್ನ ಹೆಂಡತಿಗೆ ಸಿಹಿಯಾದಂತಹ ಆ ನೇರಳೆ ಹಣ್ಣನ್ನು ತಗೊಂಡು ಹೋಗುತ್ತೆ. ಯಾವುದು? ಮೊಸಳೆ. ಯಾರಿಗೆ ತಗೊಂಡೋಗಿ ಕೊಡುತ್ತೆ? ತನ್ನ ಹೆಂಡತಿಗೆ. ಉಸ್ನೆ ಕಹ, ಆ ಮೊಸಳೆಯ ಹೆಂಡತಿ ಹೇಳ್ತಾಳೆ, ಆಪ್ಕ ಮಿತ್ರ ರೋಜ್ ಮೀಟೆ ಜಾಮೂನ್ ಕಾತಾ ಹೇ, ನಿಮ್ಮ ಗೆಳೆಯ ಪ್ರತಿನಿತ್ಯ ಪ್ರತಿದಿನವೂ ಕೂಡ ಸಿಹಿಯಾದಂತಹ ಆ ನೇರಳೆ ಹಣ್ಣನ್ನು ತಿನ್ನುತ್ತೆ. ಸೋ ಉಸ್ಕ ಕಲೇಜಾ ಕಿತ್ನ ಮೀಟ ಹೋಗ, ಹಾಗಾದರೆ ಆ ಮಂಗ ದಿನನಿತ್ಯ ಸಿಹಿಯಾದ ಆ ನೇರಳೆ ಹಣ್ಣು ತಿನ್ನುತ್ತಂದರೆ ಅದರ ಹೃದಯ ಎಷ್ಟು ಸಿಹಿಯಾಗಿರಬೇಕು. ಮೈ ತೋ ಉಸ್ಕ ಕಲೇಜಾಹಿ ಖಾವುಂಗಿ, ಹಾಗಾಗಿ ನನಗೆ ಈ ನೇರಳೆ ಹಣ್ಣು ಬೇಡ, ಆ ಮಂಗ ಪ್ರತಿನಿತ್ಯ ನೇರಳೆ ಹಣ್ಣು ತಿನ್ನುತ್ತೆ ಅಂದರೆ ಅದರ ಹೃದಯ ಕೂಡ ಸಿಹಿಯಾಗಿರುತ್ತೆ. ಹಾಗಾಗಿ ಆ ಮಂಗ ದಿನನಿತ್ಯ ಸಿಹಿ ಹಣ್ಣು ತಿಂತಾ ಇರುತ್ತಲ್ಲ ನೇರಳೆ ಹಣ್ಣು, ಹಾಗಾಗಿ ಅದರ ಹೃದಯ ಸಿಹಿಯಾಗಿದೆ, ಹಾಗಾಗಿ ನನಗೆ ಹೃದಯವೇ ಬೇಕು, ನಾನು ಅದನ್ನೇ ತಿಂತೀನಿ ಅಂತ ಹೇಳಿಬಿಟ್ಟು ಮೊಸಳೆಯ ಹೆಂಡತಿ ಹೇಳುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ಪ್ರಾಣಿಗಳು ಮಾತಾಡಲ್ಲ, ಆದರೆ ಇಲ್ಲಿ ಒಂದು ನಮಗೆ ನೀತಿ ಸಿಗುತ್ತೆ. ಆಸೆಗೂ ಒಂದು ಅಂತ್ಯ ಅಂತ ಇರುತ್ತಲ್ವ, ಅದನ್ನು ದಾಟಿ ಹೋಗಬಾರ್ದು. ಸೊ ಇಲ್ಲಿ ನೀತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಆ ಮೊಸಳೆ ಏನು ಮಾಡುತ್ತೆ, ತನ್ನ ಹೆಂಡತಿಗೆ ಆ ಹಣ್ಣುಗಳನ್ನು ತಗೊಂಡೋಗಿ ಕೊಟ್ಟಾಗ ಹೆಂಡತಿ ಹೇಳೋದೇನಂತ, ಮಂಗನ ಹೃದಯನೇ ನನಗೆ ಬೇಕು ಅಂತ ಹೇಳಿಬಿಟ್ಟು ಕೇಳುತ್ತೆ. ದೇಖೆಂಗೆ ಬಚ್ಚು ಹಾಗೆ, ಪತ್ನಿಗೆ ಜಿದ್ದ ಪರ್ ಮಗರ್ಮಚ್ಚ ಪೇಡ್ಕೆ ಪಾಸ್ ಆಕರ್ ಬಂದರ್ ಸೆ ಬೋಲ, ಆಜ್ ಮೇರಿ ಪತ್ನಿನೇ ಬಡಿಯಾ ಪಕ್ವಾನ ಬನಾಯೇ ಹೈ ಔರ್ ತುಮ್ಹೆ ಗರ್ ಬುಲಾಯಾ ಹೇ. ಶಬ್ದಾರ್ಥ ದೇಖೆಂಗೆ, ಜಿದ್ದ ಹಠ, ಜಿದ್ದ ಹಠ,
पेड़ अन्य वचन रूप पेड़। पत्नी अन्य लिंग रूप पति। पास विलोम शब्द दूर। पकवान विविध रीतिया अड़गे। विविध रीतिया अड़गे। पत्नी की जिद पर मगरमच्छ पेड़ के पास आकर बंदर से बोला। पत्नी की जिद पर मगरमच्छ ने क्या किया, पेड़ के पास आकर बंदर से बोला। क्या बोला, आज मेरी पत्नी ने बढ़िया पकवाना बनाए हैं और तुम्हें घर बुलाया है। इस तरह मगरमच्छ ने बंदर से कहा। पत्नी की जिद पर मगरमच्छ पेड़ के पास आकर बंदर से बोला। मोसले ऐन माड़ते, हेंडतिया हटक्के सोतु मरद हत्र होगुते। आ मरद हत्र यार इर्तरल्ली, आ मंग वास माड़ता इरुत्तल्ल, हागागि मंगनिगे हेळुत्ते मगरमच्छ अंद्रे मोसले हेळुत्ते एनंत, आज मेरी पत्नी ने बढ़िया पकवान बनाये है, इवत्तु नन्न हेंडति तुम्बा विविध रीतिया अडुगेगळन्नु माडिदळे, ಅವರು ತುಂಬೆ ಗರ್ಭುಲಾಯ ಹೇ, ಹಾಗಾಗಿ ನಿನಗೆ ಊಟಕ್ಕೆ ಮನೆಗೆ ಕರೆದಿದ್ದಾಳೆ ನನ್ನ ಹೆಂಡತಿ ಅಂತ ಹೇಳಿಬಿಟ್ಟು ಮೊಸಳೆ ಯಾರಿಗೆ ಹೇಳುತ್ತೆ ಮಂಗನಿಗೆ. ಅರ್ಥ ಆಗ್ತಿದೆ ಅಲ್ವಾ ಮಕ್ಕಳೇ? ಆಗಿದೆ ಕೆಂಗೆ. ಬಂದರ್ ಉಸ್ಕಿ ಪೀಠ ಪರ್ ಬೈಠ ಗಯಾ. ಆಧಿ ನದಿ ಪಾರ್ ಹೋ ಜಾನೆ ಪರ್ ಮಗರ್ಮಚ್ಚನೆ ಬಂದರ್ ಕೋ ಸಚ್ಚಾಯಿ ಬತಾದಿ. बंदर ने चतुराई से काम लिया और कहा, अरे मित्र, मेरा कलेजा तो पेड़ की कोटर में ही रखा है. यह सुनकर मगरमच्छ उसे वापस पेड़ के पास ले गया. शब्दार्थ देखेंगे बच्चों. पीठ बेन्नु. आधी अर्ध. नदी अन्य वचन रूप नदिया. सच्चाई निज. निज सत्य. चतुराई बुद्धिवंतिके. चतुराई बुद्धिवंतिके. कोटर मरद पोल्लाद भागा. पोल्लाद भागा. मित्र विलोम शब्द है. शत्रु देखेंगे बच्चों. बंदर उसकी पीठ पर बैठ गया. मगरमच्छ का घर जाने के लिए बंदर मगरमच्छ के पीठ पर बैठ गया. आधी नदी पार हो जाने पर मगरमच्छ ने बंदर को सच्चाई बता दी. क्या है सच्चाई? मगरमच्छ की पत्नी बंदर का कलेजा ही खाना चाहती है. इस सच्चाई के बारे में
मगरमच्छ ने बंदर से कह दिया। तब कहा, आधी नदी पार होने के बाद। बंदर ने चतुराई से काम लिया। बंदर की जान अब खतरे में है, इसलिए बंदर चतुराई से काम लिया और कहा, अरे मित्र, मेरा कलेजा तो पेड़ की कोटर में ही रखा है। यह सुनकर मगरमच्छ उसे वापस पेड़ के पास ले गया। बंदर उसकी पीठ पर बैठ गया। इले आ मोसळೆಯ ಹೆಂಡತಿ ಏನಂತ ಹಠ ಮಾಡಿದ್ದು, ಪ್ರತಿದಿನ ಆ ಮಂಗ ನೇರಳೆ, ಸಿಹಿಯಾದ ನೇರಳೆ ಹಣ್ಣನ್ನು ತಿನ್ನುತ್ತೆ ಅಂದರೆ ಅದರ ಹೃದಯ ಕೂಡ ಬಹಳ ಸಿಹಿಯಾಗಿರಬೇಕು, ಹಾಗಾಗಿ ನನಗೆ ಹೃದಯವೇ ಬೇಕು ಅಂತೇಳ್ಬಿಟ್ಟು ಮೊಸಳೆಯ ಹೆಂಡತಿ ಹಠ ಹಿಡಿದಿದ್ಲು. ಹಾಗಾಗಿ ಮೊಸಳೆ ಏನು ಮಾಡುತ್ತೆ, ಅನಿವಾರ್ಯವಾಗಿ ಮರದ ಹತ್ರ ಹೋಗ್ಬಿಟ್ಟು ಏನಂತ ಹೇಳ್ತು ಮಂಗಗೆ, ನನ್ನ ಹೆಂಡತಿ ಇವತ್ತು ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ, ವಿವಿಧ ರೀತಿಯ ಅಡುಗೆ ಮಾಡಿದ್ದಾಳೆ, ಹಾಗಾಗಿ ನೀನು ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತೇಳ್ಬಿಟ್ಟು ಮಂಗನಿಗೆ ಮನವರಿಕೆ ಮಾಡಿತು. ಯಾವುದು? ಮೊಸಳೆ. ಇದನ್ನು ನಂಬಿದಂತಹ ಮಂಗ ಏನು ಮಾಡಿತು, ಪುನಃ ಮೊಸಳೆಯ ಬೆನ್ನೇರಿ ಕೂರ್ತು. ಯಾವುದು? ಮಂಗ. ಬಂದರ್ ಉಸ್ಕಿ ಪೀಠ್ ಪರ್ ಬೈಟ್ ಗಯಾ, ಮನೆಗೆ ಊಟಕ್ಕೆ ಕರೆದಿದೆ ಅಲ್ವಾ ಆ ಮೊಸಳೆ, ಹಾಗಾಗಿ ಏನು ಮಾಡಿತು, ಸಾಮಾನ್ಯವಾಗಿ ಮಂಗ ಆ ಮೊಸಳೆಯ ಮಾತನ್ನು ನಂಬಿಕೊಂಡು ಅದರ ಬೆನ್ನೇರಿ ಕುಳಿತುಕೊಳ್ತು. ಆದಿ ನದಿ ಪಾರ್ ಹೋ ಜಾನೆ ಪರ್ ಮಗರ್ ಮಚ್ನೆ ಬಂದರ್ ಕೋ ಸಚ್ಚಾಯಿ ಬತಾದಿ. ಮೊಸಳೆ ಏನು ಮಾಡಿತು, ಅರ್ಧ ಭಾಗ ನದಿ ದಾಟಿ ಮುಂದಕ್ಕೆ ಹೋಗಿತ್ತು. ಮೊಸಳೆ ಬೆನ್ನ ಮೇಲೆ ಮಂಗ ಕೂತಿತ್ತು. ಅರ್ಧ ನದಿ ದಾಟಿ ಮುಂದಕ್ಕೆ ಹೋದ್ಮೇಲೆ ಏನಂತ ಹೇಳುತ್ತೆ ಮೊಸಳೆ, ನಡೆದ ಘಟನೆಯನ್ನು ಹೇಳುತ್ತೆ. ಯಾವುದು ಅಲ್ಲಿ ಸತ್ಯ ಘಟನೆ, ನಡೆದ ಘಟನೆ? ಏನು ಬೇಕು ಅಂತ ಹೆಂಡತಿ ಹಠ ಹಿಡಿದಿರೋದು, ಮಂಗನ ಹೃದಯವೇ ಬೇಕು ಅಂತ. ಅದಕ್ಕೆ ಕಾರಣ ಏನು, ಪ್ರತಿನಿತ್ಯ ಮಂಗ ಸಿಹಿಯಾದಂತಹ ಆ ನೇರಳೆ ಹಣ್ಣನ್ನು ತಿನ್ನುತ್ತೆ ಅಂದರೆ ಅದರ ಹೃದಯ ಕೂಡ ಬಹಳ ಸಿಹಿಯಾಗಿರುತ್ತೆ, ಹಾಗಾಗಿ ನನಗೆ ಹಣ್ಣುಗಳು ಬೇಡ, ಅದರ ಬದಲಿಗೆ ಮಂಗನ ಹೃದಯವೇ ಬೇಕು ಅಂತೇಳಿ ಹೆಂಡತಿ ಹಠ ಹಿಡಿದಿದ್ಲಲ್ಲ, ಅದನ್ನು ಮೊಸಳೆ ಏನು ಮಾಡಿತು, ಆ ಅರ್ಧ ನದಿ ದಾಟಿದ ಮೇಲೆ ಮಧ್ಯಭಾಗದಲ್ಲಿ, ನದಿಯ ಮಧ್ಯಭಾಗದಲ್ಲಿ ಏನು ಮಾಡಿತು, ಹೇಳ್ತು. ಯಾವುದಕ್ಕೆ ಹೇಳ್ತು? ಮಂಗಗೆ. ಬಂದರ್ನೆ ಚತುರಾಯಿಸೆ ಕಾಮ್ಲಿಯಾ ಅಂದರೆ ಮಂಗಗೆ ಈಗ ಪ್ರಾಣ ಸಂಕಟ. ಯಾಕೆ? ಅದ್ರ ಪ್ರಾಣನೇ ಹೋಗುತ್ತೆ, ಹೌದಲ್ವಾ? ಹಾಗಾಗಿ ಚತುರಾಯಿಸೆ ಕಾಮ್ಲಿಯಾ ಅಂದರೆ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಬುದ್ಧಿವಂತಿಕೆಯಿಂದ ಒಂದು ಕೆಲಸ ಮಾಡುತ್ತೆ. ಯಾವುದು? ಮಂಗ. ಏನು ಮಾಡುತ್ತೆ? ಕಹ ಹೇಳುತ್ತೆ. ಏನಂತ, ಅರೆ ಮಿತ್ರ, ಮೇರಾ ಕಲೇಜಾ ತೋ ಪೇಡ್ ಕಿ ಕೋಟರ್ ಮೇ ಹಿ ರಕಾ ಹೇ. ಅಯ್ಯೋ ಗೆಳೆಯ, ನಾನು ನನ್ನ ಹೃದಯವನ್ನು ಮರದ ಟೊಳ್ಳಾದ ಭಾಗ ಕೋಟರ್ ಅಂತ ಅಂದರೆ ಏನು, ಮರದ ಟೊಳ್ಳಾದ ಭಾಗ, ಆ ಟೊಳ್ಳಾದ ಭಾಗದಲ್ಲಿ ನಾನು ಹೃದಯ ಅಲ್ಲೇ ಇಟ್ಟು ಬಂದ್ಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಮಂಗ ಏನು ಮಾಡ್ತು, ಮೊಸಳೆಗೆ ಹೇಳ್ತು. ಯಸ್ ಸುಂಕರ್ ಮಗರ್ಮಚ್ಚು ಉಸೆ ವಾಪಸ್ ಪೇಡ್ಕೆ ಪಾಸ್ ಲೇಗಯ. ಮೊಸಳೆ ಏನು ಮಾಡುತ್ತೆ, ಅನಿವಾರ್ಯವಾಗಿ ಅಯ್ಯೋ ಹೌದಾ, ನೀನು ನಿನ್ನ ಹೃದಯ ಅಲ್ಲೇ ಬಿಟ್ಟು ಬಂದಿದೀಯ ಮರದ ಮೇಲೆ, ಸರಿ ಹೋಗೋಣ ಬಾ ಅಂತ ಹೇಳಿಬಿಟ್ಟು ಆ ಮೊಸಳೆ ಏನು ಮಾಡುತ್ತೆ, ಮತ್ತೆ ಆ ಮಂಗನನ್ನು ವಾಪಸ್ ಕರ್ಕೊಂಡು ಮರದ ಹತ್ರ ಬಂದು ಬಿಡುತ್ತೆ. ಯಾವುದು? ಮೊಸಳೆ. ಪೇಡ್ ಪರ್ ಪಹುಂಚತೇ ಹಿ ಬಂದರ್ ಮಗರ್ ಮಚ್ಚ ಸೇ ಬೋಲಾ, ಅರೆ ಮೂರ್ಕ್, ಅಪ್ನೆ ಮಿತ್ರ ಕೋ ಮಾರ್ನೆ ಚಲಾತಾ, ಆಜ್ ಸೇ ಹಮಾರಿ ಮಿತ್ರತಾ ಟೂಟ್ ಗಯಿ. ಮಗರ್ಮಚ್ಚ ಅಪ್ನ ಮೂಹು ಲಟ್ಕಾಯೆ ಘರ್ ಚಲಾಗಯ. ಶಬ್ದಾರ್ಥ ದೇಖೆಂಗೆ ಬಚ್ಚು, ಪೇಡ್ ಅನ್ಯವಚನ್ ಪೇಡ್, ಆಜ್ ವಿಲೋಮ ಶಬ್ದ ಹೇ ಕಲ್, ಮೂಹು ಲಟ್ಕಾನ ನಿರಾಶೆ ಹೊಂದು, ದೇಖೆಂಗೆ ಬಚ್ಚು. ಪೇಡ್ ಪರ್ ಪಹುಂಚತೇ ಹಿ ಬಂದರ್ ಮಗರ್ ಮಚ್ಚ ಸೇ ಬೋಲಾ, ಪೇಡ್ ಪರ್ ಪಹುಂಚತೇ ಹಿ ಬಂದರ್ನೆ ಮಗರ್ ಮಚ್ಚ ಸೇ ಬೋಲಾ, ಅರೆ ಮೂರ್ಖ್, ಅಪ್ನೆ ಮಿತ್ರ ಕೋ ಮಾರ್ನೆ ಚಲಾತಾ, ಆಜ್ ಸೇ ಹಮಾರಿ ಮಿತ್ರತಾ ಟೂಟ್ ಗಯಿ. ಮಗರ್ಮಚ್ಚ
अपना मुंह लटकाए घर चला गया। पेड़ पर पहुंचते ही बंदर मगरमच्छ से बोला, मंगा बुद्धिवंत के उपयोगस्तु ಏನಂತ ಉಪಯೋಗಿಸಿದ್ದು, ಮರದಲ್ಲೇ ನಾನು ಏನು ಮಾಡಿದ್ದೀನಿ, ನನ್ನ ಹೃದಯವನ್ನು ಇಟ್ಟು ಬಂದಿದ್ದೀನಿ, ಅಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಮಂಗ ಯಾರಿಗೆ ಮನವರಿಕೆ ಮಾಡ್ತು? ಬುದ್ಧಿವಂತಿಕೆಯಿಂದ. ಯಾರಿಗೆ? ಮೊಸಳೆಗೆ. ಬುದ್ಧಿವಂತಿಕೆಯಿಂದ ಮನವರಿಕೆ ಮಾಡ್ತು. ಹಾಗಾಗಿ ಮೊಸಳೆ ಏನು ಮಾಡ್ತು? ಮರದ ಹತ್ರ ಆ ಮಂಗನನ್ನು ಕರ್ಕೊಂಡು ಬಂದು ಬಿಡ್ತು. ಮಂಗ ಮರ ಏರುತ್ತಿದ್ದ ಹಾಗೆ ಏನಂತ ಹೇಳುತ್ತೆ, ಅರೆ ಮೂರ್ಖ, ಅಂದರೆ ಇಲ್ಲಿ ಗೆಳೆಯ ಮೂರ್ಖನೇ ತಾನೇ ಅಲ್ಲಿ. ಹಾಗಾಗಿ ಅರೆ ಮೂರ್ಖ, ಅಪ್ನೆ ಮಿತ್ರ ಕೋ ಮಾರನೆ ಚಲತಾ, ನಿನ್ನ ಗೆಳೆಯನನ್ನು ನೀನು ಸಾಯಿಸ್ಲಿಕ್ಕೆ ಹೊರಟಿದ್ಯಾ? ಆಜ್ ಸೆ ಹಮಾರಿ ಮಿತ್ರತಾ ಟೂಟ್ ಗಯಿ, ಇವತ್ತಿನಿಂದ ನಮ್ಮಿಬ್ಬರ ಗೆಳೆತನ ಮುರಿದು ಹೋಯಿತು ಅಂತ ಹೇಳಿಬಿಟ್ಟು ಬೇಸರದಿಂದ ಮಂಗ ಏನು ಮಾಡುತ್ತೆ? ಉತ್ತರವನ್ನು ಕೊಡುತ್ತೆ. ಯಾವುದಕ್ಕೆ? ಮೊಸಳೆಗೆ. ಮಗರ್ಮಚ್ ಅಪ್ನ ಮೂಹ ಲಟ್ಕಾಯೆ ಘರ್ ಚಲಾಗಯ. ಆ ಮೊಸಳೆ ಏನು ಮಾಡ್ತು? ನಿರಾಶೆಯಿಂದ ಮುಖವನ್ನು ತಗ್ಗಿಸ್ಕೊಂಡು ವಾಪಸ್ ತನ್ನ ಮನೆಗೆ ಹೋಯ್ತು. ಏನು ನೀತಿ ಸಿಗುತ್ತೆ ಇದರಿಂದ? ನಿಮಗೆ ಮೊದಲನೇ ಸಾಲಲ್ಲೇ ಗೊತ್ತಾಗಿದ್ದೇನಂತ, ಮಂಗ ಮತ್ತು ಮೊಸಳೆ ತುಂಬ ಆತ್ಮೀಯ ಗೆಳೆಯರಾಗಿದ್ರು ಅಂತ. ಹೌದಲ್ವಾ? ಗೆಳೆತನ ಅಂದರೆ ಹೇಗಿರುತ್ತೆ? ಪ್ರತಿ ಕಷ್ಟದಲ್ಲೂ, ಪ್ರತಿ ನೋವು ನಲಿವುಗಳಲ್ಲೂ ಸಹ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡಿದ್ರೆ ಮಾತ್ರ ಅದನ್ನು ಗೆಳೆತನ ಅಂತ ಕರೀತಾರೆ. ಹೌದಲ್ವಾ? ಜಗತ್ತಿನಲ್ಲಿ ಎಷ್ಟು ದುಡ್ಡು ಕೊಟ್ಟರು ಸಿಗಲಾರ್ದಂಥದ್ದು ಯಾವುದು? ಸ್ನೇಹತನ, ಗೆಳೆತನ. ಹೌದಲ್ವಾ? ಸೊ ಇಲ್ಲಿ ಮಂಗ ಮತ್ತು ಆ ಮೊಸಳೆ ಇಬ್ಬರು ಬಹಳ ಆತ್ಮೀಯ ಗೆಳೆಯರಾಗಿದ್ದರು. ಆದರೆ ಮೊಸಳೆ ತನ್ನ ಹೆಂಡತಿಯ ಮಾತಿಗೆ ಗಂಟು ಬಿದ್ದು, ಆ ಹೆಂಡತಿಯ ಹಠಕ್ಕೆ ಗಂಟು ಬಿದ್ದು ಏನು ಮಾಡುತ್ತೆ? ಮಂಗವನ್ನು ವಾಪಸ್ ತನ್ನ ಮನೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡುತ್ತೆ. ಆದರೆ ಅದೂ ಕೂಡ ಸುಳ್ಳನ್ನು ಹೇಳೋದ್ರ ಮೂಲಕ. ಆದರೆ ಮಂಗ ಇಲ್ಲಿ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಾ ಇದ್ದಿದ್ರೆ ಅದರ ಪ್ರಾಣವೇ ಹೋಗ್ತಾ ಇತ್ತು. ಏನು ನೀತಿ ಸಿಗುತ್ತೆ ಇದರಿಂದ? ಅಜ್ಜಿ, ಶತ್ರುಕ ಮಿತ್ರನ ಮಾನೋ ಉನ್ಕ ಕಹನ ಕಬಿನ ಮಾನೋ. ಶತ್ರುಗಳನ್ನು ನಾವು ಯಾವತ್ತೂ ಮಿತ್ರರು ಅಂತ ಅನ್ಕೋಬಾರ್ದು. ಇಲ್ಲಿ ಸ್ನೇಹತನದಲ್ಲಿ ಇದ್ದೇ ಅದೇನು ಮಾಡ್ತು? ಶತ್ರುವಾಗಿ ನಿಲ್ತು ಮೊಸಳೆ. ಹೌದಲ್ವಾ? ಹಾಗಾದರೆ ಈ ಇಡೀ ಕಥೆಯ ಮೂಲಕ ನಮಗೆ ಸಿಗ್ತಕ್ಕಂತಹ ಸಂದೇಶ ಏನು? ಶತ್ರುಗಳನ್ನು ನಾವು ಯಾವತ್ತೂ ಮಿತ್ರರು ಅಂತ ಪರಿಗಣಿಸಬಾರ್ದು. ಜೀವಕ್ಕೆ ಆಪತ್ತಾಗ್ತಾ ಇದೆ ಅಂದರೆ ಬುದ್ಧಿವಂತಿಕೆಯಿಂದ ಅಲ್ಲಿ ಕೆಲಸ ಮಾಡಬೇಕು. ಇನ್ನೂ ಹೇಳಬೇಕು ಅಂದರೆ ಗೆಳೆತನ ಅನ್ನೋದು ಯಾವುದೇ ಕಾರಣಕ್ಕೂ ಮೋಸದಕ್ಕೆ ದಾರಿ ಮಾಡಿಕೊಡಬಾರ್ದು. ಇಬ್ಬರೂ ಗೆಳೆತನನು ಚೆನ್ನಾಗಿದ್ದರೆ ಮಾತ್ರ, ನೋವು ನಲಿವುಗಳಲ್ಲಿ ಕಷ್ಟ ಸುಖಗಳಲ್ಲಿ ಸಮಭಾಗಿಯಾದರೆ ಮಾತ್ರ ಗೆಳೆತನಕ್ಕೆ ಒಂದು ಅರ್ಥ ಸಿಗುತ್ತೆ. ಹೌದಲ್ವಾ ಮಕ್ಕಳೇ? ಈ ಕಥೆಯ ಮೂಲಕ ನಿಮಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಚತುರ್ ಬಂದರ್. ಅಚ್ಚು ಬಚ್ಚು. ಧನ್ಯವಾದ.